ಬಿಟ್ಟು ನೀರನ್ನು ಕಲ್ತಿದ್ದಾರೆ. ರಸ್ತೆ ಬದಿಗೆ ನಿಂತ್ರೆ ಓಡಾಡೋದಕ್ಕೆ ತೊಂದರೆ ಆಗಲ್ವಾ? ತೊಂದರೆ ದಯವಿಟ್ಟು ನನಗೆ ದಾರಿ ಬಿಡು. ಫ್ರೆಂಡ್ ಅಂದರೆ ನಿನ್ನ ಬಾಯ್ ಫ್ರೆಂಡ್ ಇಲ್ಲ ಆಣಿನ ಗರ್ಲ್ ಫ್ರೆಂಡ್? ಒಂಟಿ ಹೆಣ್ಣು ಸಿಕ್ಕಿದ ಅಂತ ಗುಲಾಬಿ ಹೂವು ಅಂದವಾಗಿ ಕಾಣಿಸಲು ತಿಳಿದು ನಿನ್ನ ತರ ಮೂರ್ಖತರವಾಗಿದೆ. ಅದನ್ನು ಸುತ್ತಲು ಮುಳ್ಳಿನ ಹಾಸವೇ ಅದನ್ನು ಮಾತ್ರ ನೀನು ಮರೆಯಬೇಡ. ಗುಲಾಬಿ ಸುತ್ತ ಮುಳ್ಳಿರುತ್ತೆ ಎಂದು ಅದನ್ನು ಮುಡಿಯಲ್ಲ ಹಾಗೆ ಹೋಗುವ ನೀ ಹಣ್ಣುಗಳು ಪ್ರಪಂಚದಲ್ಲಿ ಯಾರು ಇಲ್ಲ. ಹಾಗಂತ ನಿನ್ನನ್ನು ಬಿಟ್ಟು ಹೋಗಲು ನಾನಿರುವ ನಿನ್ನ ಶ್ರೀರಾಮಚಂದ್ರನು ಅಲ್ಲ. ನಿಮ್ಮಂತವರ ಹೆಣ್ಣುಗಳ ಶೀಲವನ್ನು ಹಾಳು ಮಾಡಲು ಬಂದ ನಾನೇ ಆನಿನ ಪರಮಾತ್ಮ. ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವ ನೀನೆಂತ ಪರಮಾತ್ಮ? ಮನೆಯಲ್ಲಿ ಕೆಟ್ಟ ಕೆಲಸ ಮಾಡುವ ನಿನ್ನಂತ ವಿಷ ತುಂಬಿದ ಸರ್ಪಗಳಿಗೆ ಆ ದೇವರ ಶಿಕ್ಷಿಸಲು ಬಂದೇ ಬರುತ್ತಾರೆ. ನಿರ್ಮಾಣ ಮಾಡಿಸಿ ಕಾಲೇಜಿಗೆ ಬರುವ ನಿಮ್ಮಂತ ಸುಂದರಿಯನ್ನು ನಮ್ಮ ಪರ್ಸರಿಗೆ ಕರೆದುಕೊಂಡು ಹೋಗಿ ರೋಜು ಮಾಡಿ ಚಕ್ಕ ಮಾಡ್ತಾರಲ್ಲ ಆ ಕಳ್ಳ ಸ್ವಾಮಿಗೆ ಶಿಕ್ಷೆ ತಳಿ ದೇವ.
ನನ್ನನ್ನು ಬಂದು ಹೇಗೆ ಶಿಕ್ಷಿಸುತ್ತಾನೋ ಶಿಕ್ಷಿಸಲಿ. ದಯವಿಟ್ಟು ಹಾಗೆ ಮಾಡಬೇಡಿ. ಇಷ್ಟು ದಿನ ಕಾಪಾಡಿಕೊಂಡವನ ಈ ನೆನೆಸಿ ಅವನು ಏನು ಮಾಡಬೇಡಿ. ನಾನು ನಿಮ್ಮಲ್ಲಿ ಕೈಸಲು ಬೇಡಿಕೊಳ್ಳುತ್ತೇನೆ. ನೀನು ಹೇಳಿದ ಹಾಗೆ ಈ ಭೂಮಿಯ ಮೇಲೆ ಯಾವ ಯಾರು ತಮ್ಮ ಸ್ಥಿರವನ್ನು ಕಳೆದುಕೊಳ್ಳದಿದ್ದರೆ ಈ ಭೂಮಿಯ ಮೇಲೆ ನಾನು ನೀನು ಹುಡ್ತಾನೆ ಇಲ್ಲ. ಎಲ್ಲ ಹೆಣ್ಣು ಮಕ್ಕಳು ಕಂಡ ಕಂಡವರಿಗೆ ತಮ್ಮ ಸೀಲವನ್ನು ಅರ್ಪಿಸುತ್ತಾರೆ ಅಂತ ತಿಳಿದುಕೊಳ್ಳುದು ಅದು ನಮ್ಮ ಮುತ್ತರತರವಾಗಿದೆ. ಈ ನಮ್ಮ ನಾಡಲ್ಲಿರುವ ಹೆಣ್ಣು ಮಕ್ಕಳು ಮದುವೆ ಆದ ಗಂಡನಿಗೆ ಮಾತ್ರ ತಮ್ಮ ಸೀಲವನ್ನು ಅರ್ಪಿಸುತ್ತಾರೆ. ಅದನ್ನು ಮಾತ್ರ ನೀವು ಮರೆಯಬೇಡಿ. ಮದುವೆ ಎಂಬುವ ಮೂರಕ್ಷರ ಮರಮರ ಕೊಟ್ಟು ನಿನಗೆ ಗೊತ್ತಿದ್ದರೆ ಈ ಮಾತು ನೀನು ಆಡ್ತೇಲ್ಲ. ಮದುವೆ ಎಂಬ ಮರಮರ ಅಕ್ಷರವನ್ನು ಬಿಚ್ಚಿ ಹೋಗ್ತೇನೆ. ಅಚ್ಚಳಿದೆ ಕೆಚ್ಚ ಬರೆದಿಗೋ ನಿನ್ನ ಕೆಚ್ಚನೆ. ಗಂಡ ಎಂಬ ಗರ್ವ ಹುಟ್ಟಿದ್ದೆ 18ರ ಹರಿಯದ ಮೇಲೆ. ಅದೇ ಹರಿಯದಲ್ಲಿ ಅವನ ಗಂಡುಗಾರಿಕೆ ತೋರಿಸೋದಕ್ಕೆ ಅವ ರೆಡಿಯಾಗುತ್ತಾನೆ. ಗಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುತ್ತಾನೆ. ಹಾಗಂತ ಅದು ಆ ಗಂಡಿನ ತಪ್ಪಲ್ಲ, ಅದು ಪ್ರಕೃತಿಯ ನಿಯಮ. ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಯಾರು ಹೆಣ್ಣರು ಯಾರ ಕೈಯಲ್ಲಂತೂ ಗೊತ್ತಾಗುತ್ತಾನೆ ಇಲ್ಲ. ಆಗ ಒಬ್ಬ ಬುದ್ಧಿವಂತ ಮನುಷ್ಯ ಒಂದು ಹೆಣ್ಣನ್ನು ಕರೆ ತಂದು ಅವಳ ಕೊಲ್ಲಿಗೆ ಕರಿಮನೆ ಸರವನ್ನು ಕಟ್ಟಿಸಿ ಅವಳನ್ನು ನಮಗೆ ಒಪ್ಪಿಸಿ ಯಾವ ಹೆಣ್ಣು ಮಕ್ಕಳನ್ನು ಕಣ್ಣೆತ್ತಿ ನೋಡುವಂತ ಪ್ರತಿಜ್ಞೆಯನ್ನು ಮಾಡಿಸಿ ನಮಗೆ ಒಪ್ಪಿಸಿ ಹೋಗುತ್ತಾರೆ. ಏಕೆ ಗೊತ್ತಾ? ಒಂದು ಗಂಡಿಗೆ ಒಂದು ಹೆಣ್ಣು ಜೋಡು ಮಾಡುವುದಕ್ಕೆ ಈ ಮದುವೆ. ಮತ್ತೆ ಮದುವೆ ಆಗದೆ ಇರೋ ಒಂದು ಹೆಣ್ಣಿನ ಮೇಲೆ ಕಾಮದ ಕಣ್ಣನ್ನು ಹಾಕ್ತಾ ಇದೆಯಲ್ಲ, ಇದು ತಪ್ಪಲ್ವಾ? ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಬಾಯಿ ಮಾತಿನ ಹೇಳಿದ್ರೆ ಕೇಳುವ ಹೆಣ್ಣು ನೀನಲ್ಲ, ಬಲಾತ್ಕಾರ